ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ಇವತ್ತಿನ ವಿಡಿಯೋದಲ್ಲಿ ಗರ್ಭಿಣಿ ಸ್ತ್ರೀಯರು ಊಟ ಮಾಡೋ ಸಮಯದಲ್ಲಿ ಆಹಾರ ಕ್ರಮದಲ್ಲಿ ಬಂದು ಈ ರೀತಿ ಒಂದು ಆಹಾರಗಳನ್ನು ಸೇರಿಸ್ಕೊಳ್ಳೇಬಾರ್ದು. ಅಂದರೆ ನಾನು ಆಲ್ರೆಡಿ ನಿಮ್ಗೆ ಹೇಳಿದ್ದೀನಿ, ಬಿಸಿ ಬಿಸಿಯಾಗಿ ಊಟ ಮಾಡಬೇಕು, ಚೆನ್ನಾಗಿ ಬೆಚ್ಚಗೆ ನೀರು ಕುಡಿಬೇಕು, ಚೆನ್ನಾಗಿ ಹೆಲ್ದಿಯಾಗಿರಬೇಕು ಅಂತ. ಅದೇ ಥರನೇ ನಾವು ತಿನ್ನುವಂಥ ಫುಡ್ಡಲ್ಲಿ ನಾವು ಮಾಡುವಂಥ ಕೆಲವೊಂದು ವಿಷಯಗಳೇನಾಗುತ್ತೆ ಅಂತಂದರೆ ಮಗುವಿನ ಹೆಲ್ತ್ ಮೇಲೆ ಪರಿಣಾಮ ಬೀರುತ್ತೆ. ಸೊ ಈ ಥರ ಊಟಗಳನ್ನು ನೀವು ತಿನ್ನಲೇಬಾರ್ದು. ಸಮಯ ಸಂದರ್ಭ ಪ್ರತಿಯೊಂದು ಹುಷಾರಾಗಿ ನೋಡ್ಕೋಬೇಕು. ಮೊದಲನೇದಾಗಿ ಬಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರುವಂತಹ ಕುಕ್ಕಿಂಗ್ ಫುಡ್ಸ್, ನೀವು ರಾತ್ರಿ ಅನ್ನ ಮಾಡಿರ್ತೀರಾ, ಬೆಳಗ್ಗೆ ಕೆಟ್ಟೋಗುತ್ತೆ ಅಂತ ಹೇಳಿ ಫ್ರಿಜ್ಜಲ್ಲಿ ಇಡೋದು, ಮತ್ತು ಸಾಂಬಾರು ಮಾಡಿರ್ತೀರಾ ಅದನ್ನು ಫ್ರಿಜ್ಜಲ್ಲಿ ಇಡೋದು. ಈ ರೀತಿ ಫ್ರಿಜ್ಜಲ್ಲಿ ಅಡುಗೆ ಮಾಡಿರೋದನ್ನು ಸ್ಟೋರ್ ಮಾಡಿ ಮತ್ತೆ ಬಿಸಿ ಮಾಡಿ ತಿನ್ನುವಾಗ ಅದರಲ್ಲಿ ಬ್ಯಾಕ್ಟೀರಿಯಾ ನಿಜವಾಗ್ಲೂ ಇರುತ್ತೆ. ನೀವು ಅನ್ಕೋಬೋದು ಫ್ರಿಜ್ಜಲ್ಲಿ ಇಟ್ಟರೆ ಯಾವ ಬ್ಯಾಕ್ಟೀರಿಯಾ ಕಂಟೆಂಟ್ ಆಗಲ್ಲ, ಸೊ ಅದನ್ನು ಆರಾಮಾಗಿ ತಿಂದರೆ ಏನೂ ಆಗಲ್ಲ ಅಂದ್ಬಿಟ್ಟು. ನಿಜವಾಗ್ಲೂ ಆ ಥರ ತಿನ್ನಬಾರ್ದು. ಆ ರೀತಿ ತಿಂದರೆ ಏನಾಗ್ಬೋದು ಅಂದರೆ ನಿಮ್ಮ ಮಗುವಿಗೆ ಸೇರಬೇಕಾಗಿರೋ ನ್ಯೂಟ್ರಿಷನ್ ಲೆವೆಲ್ ತುಂಬಾ ಕಡಿಮೆ ಆಗುತ್ತೆ. ಮತ್ತು ಆಮ್ನಿಯೋಟಿಕ್ ಫ್ಲೂಯಿಡ್ ಇರುತ್ತಲ್ಲ, ಸೊ ಅದ್ರದ್ದು ಬಂದು ಅದರ ಕ್ವಾಲಿಟಿ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ನೀವು ತಿನ್ನಬೇಡಿ. ನಿಮ್ಮ ಹೊಟ್ಟೆಗೆ ಸಂಬಂಧಪಟ್ಟಂಥ ಕೆಲವೊಂದು ಹೊಟ್ಟೆ ನೋವು ಆಗ್ಬೋದು, ಇಲ್ಲಾಂದರೆ ಅಡಿಭಾಗದ ಹೊಟ್ಟೆ ಆಗ್ಬೋದು, ಇಲ್ಲ ಹೆವಿ ಕೋಲ್ಡ್ ಆಗ್ಬೋದು, ಈ ರೀತಿ ವೇರಿಯೇಷನ್ಸ್ ಆಗಿಬಿಡುತ್ತೆ. ಸೊ ಬಿಸಿಯಾಗಿ ಅಟ್ ಅ ಟೈಮ್ ತಿಂತೀವಲ್ವ, ಅದರಷ್ಟು ಬೆಸ್ಟ್ ಯಾವುದೂ ಇಲ್ಲ. ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿರೋದನ್ನು ನೀವು ತಿಂದ್ರಿ ಅಂದರೆ ನಿಮಗೆ ನಿಜವಾಗ್ಲೂ ಕುಕ್ಕಿಂಗ್ ಫುಡ್ಸ್ ಬಂದು ಅದು ಹೊಟ್ಟೆಗೆ ಹೋಗಿ ಪಾಯ್ಸನ್ ಆಗುತ್ತೆ. ಹಾಗಾಗಿ ಆ ಥರ ತಿನ್ನಬೇಡಿ. ಎರಡನೇ ಪಾಯಿಂಟ್ ಬಂದು ಬೇಕ್ರಿಯಲ್ಲಿ ಸಿಗುವಂಥ ಜಂಕ್ ಫುಡ್ಸ್. ಸೊ ಜಂಕ್ ಫುಡ್ಸನ್ನು ಹೆಚ್ಚಾಗಿ ನೀವು ಸೇವನೆ ಮಾಡಿದ್ರಿ ಅಂದರೆ ಅದು ಕೂಡ ನಿಮ್ಮ ಹೆಲ್ತನ್ನು ಬಾಧಿಸುತ್ತೆ. ಬ್ಲಡ್ ಕ್ವಾಲಿಟಿ ಕಡಿಮೆ ಆಗುತ್ತೆ, ಮತ್ತು ಬಂದು ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ, ಮಗುವಿನ ಹೆಲ್ತ್ ಬಾಧಿಸುತ್ತೆ, ಮಗು ಓವರ್ ವೆಯ್ಟ್ ಆಗುತ್ತೆ, ಮತ್ತು ನಿಮಗೆ ಸರ್ವಿಕ್ಸ್ ಓಪನ್ ಆಗೋದಕ್ಕೆ ಹೆಲ್ಪ್ ಆಗಲ್ಲ. ಹಾಗಾಗಿ ಜಂಕ್ ಫುಡ್ಸ್ ನಿಮಗೆ ಒಳ್ಳೆಯದಲ್ಲ. ಉದಾಹರಣೆಗೆ ಪಪ್ಸ್ ಆಗ್ಬೋದು, ಇಲ್ಲ ಅಂತಂದರೆ ಅಂದರೆ ಚಿಪ್ಸು, ಬೇಕ್ರಿಯಲ್ಲಿ ಸಿಗುವಂಥ ಹೆಚ್ಚಾದ ಕ್ರೀಮ್ ಇರುವಂಥ ಕೇಕ್ಸು, ಸೊ ಇಂಥವೆಲ್ಲ ತಿನ್ನಲೇಬಾರ್ದು. ಮತ್ತು ಈ ಸಮೋಸ ಸಿಗುತ್ತಲ್ಲ, ಸೊ ಸಮೋಸನೂ ಅಷ್ಟೇ ಕೆಲವ್ರು ಬಂದು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟು ತಿನ್ನೋದು, ಈ ರೀತಿ ತಪ್ಪುಗಳನ್ನು ಮಾಡ್ತಾರೆ. ಅದನ್ನು ಓಪನ್ ಮಾಡಿ ಈ ಥರ ಅಂದಾಗ ಅದರೊಳಗಡೆ ಹಾಗೆಯೇ ಎಳೆ ಎಳೆಯಾಗಿ ಬರುತ್ತೆ. ಅದನ್ನು ನೋಡಿದ್ರೇ ನಿಮಗೆ ಗೊತ್ತಾಗುತ್ತೆ ಅದು ತಪ್ಪು. ಸೊ ಆ ರೀತಿ ಏನಾದರೂ ಮಾಡಿದ್ರಿ ನೀವು ಒಂದು ವೇಳೆ ಅಂತ ಅಂದರೆ ಅದರಿಂದ ನಾರು ಇರೋದ್ರಿಂದ ಆ ಒಂದು ಅಂಶದಿಂದ ನಿಮಗೆ ಏನಾಗುತ್ತೆ ಅಂತಂದರೆ ಹೊಟ್ಟೆಯಲ್ಲಿ ಬಂದು ಹೊಟ್ಟೆ ನೋವು, ಬ್ಯಾಕ್ಟೀರಿಯಾ ಕಂಟೆಂಟ್ ಆಗಿ ಒಂಥರ ಪಾಯ್ಸನ್ ಆಗುತ್ತೆ. ಹೊಟ್ಟೆ ಎಲ್ಲ ನಿಮಗೆ ನೋವು ಬರೋಕ್ಕೆ ಶುರು ಆಗುತ್ತೆ. ಸೊ ಹಾಗಾಗಿ ಈ ಒಂದು ಸಮೋಸ ಆಗ್ಬೋದು, ಇಲ್ಲ ಬೇಕ್ರಿ ಫುಡ್ಸ್ ಆಗ್ಬೋದು, ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಟ್ಟು ತಿನ್ನೋದು ತುಂಬಾ ತಪ್ಪು. ಸೊ ಹಾಗಾಗಿ ಆ ರೀತಿ ಏನು ಮಾಡೋಕ್ಕೆ ಹೋಗಬೇಡಿ. ಮೂರನೇದು ಬಂದು ಫ್ರಿಜ್ಜಲ್ಲಿ ಫ್ರೂಟ್ಸ್ನ ಸ್ಟೋರ್ ಮಾಡಿಟ್ಟು ತಿನ್ಬೋದಾ, ಮತ್ತು ಫ್ರಿಜ್ಜಲ್ಲಿರೋದನ್ನೇನು ತಿನ್ನಬಾರ್ದ ಅಂದರೆ ಫ್ರೂಟ್ಸ್ ಎಲ್ಲ ತಿನ್ಬೋದು. ಆದರೆ ನಾನು ಹೇಳೋದು ಬೇಕ್ರಿಯಲ್ಲಿ ಅದು ಕುಕ್ ಆಗಿರುತ್ತೆ, ಬೇಕಾಗಿರುತ್ತೆ. ಮನೇಲಿ ನಾವು ಮಾಡಿರುವಂಥ ಫುಡ್ಸು ಕೂಡ ಕುಕ್ ಆಗಿರುತ್ತೆ, ಅದನ್ನು ಫ್ರಿಜ್ಜಲ್ಲಿ ಇಟ್ಟು ತಿನ್ನಬಾರ್ದು. ಆದರೆ ಫ್ರೂಟ್ಸ್ ಅಂತ ಬಂದಾಗ ನೀವು ಅದನ್ನು ಹೊರಗಡೆ ಇಟ್ಬಿಡ್ಬೇಕು. ಬೆಳಗ್ಗೆ ಎದ್ದ ತಕ್ಷಣ ಹೊರಗಡೆ ಇಟ್ಟರೆ ಅದು ರೂಮ್ ಟೆಂಪ್ರೇಚರ್ಗೆ ಬರುತ್ತೆ. ಆವಾಗ ನೀವು ಅದನ್ನು ತಗೊಂಡು ನೀಟಾಗಿ ವಾಶ್ ಮಾಡಿ ತಿನ್ನೋದು ತುಂಬ ಮುಖ್ಯ. ಕೋಲ್ಡಾಗಿ ತಿನ್ನಲೇಬಾರ್ದು. ಸೊ ಕೋಲ್ಡಾಗೆಲ್ಲ ತಿಂದರೆ ಏನಾಗುತ್ತೆ ಅಂದರೆ ಹೆಚ್ಚಾದಂತಹ ಒಂದು ನರಗಳ ಒಂದು ಸೆಳೆತ ಶುರು ಆಗುತ್ತೆ. ಸೊ ಕಾಲೆಲ್ಲ ನೋವು ಬರೋದು, ಗಂಟ್ಲು ನೋವುದು, ಮೂಗತ್ರ ಎಲ್ಲ ನೋವುದು, ಕಿವಿ ನೋವುದು, ಈ ರೀತಿ ಕಣ್ಣಿನ ನೋವು, ನಿದ್ದೆ ಸರಿಯಾಗಿ ಬರಲ್ಲ, ತಲೆನೋವು, ಸೈನಸ್ ಪ್ರಾಬ್ಲಮ್, ಈ ರೀತಿ ಎಲ್ಲ ಆಗುತ್ತೆ. ಹಾಗಾಗಿ ನೀವು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿಟ್ರೆ ಅದು ಕೂಲಿಂಗ್ ಕಡಿಮೆ ಆಗೋವರೆಗೂ ಫ್ರೂಟ್ಸನ್ನು ಹೊರಗಡೆ ಇಟ್ಟು ತಿನ್ನೋದು ತುಂಬ ಮುಖ್ಯ. ಆ್ಯಂಡ್ ನೆಕ್ಸ್ಟ್ ಪಾಯಿಂಟ್ ಏನಪ್ಪ ಅಂತಂದರೆ ನೀವು ಹೆಚ್ಚಾಗಿ ಖಾರ ಕೂಡ ತಿನ್ನಬಾರ್ದು. ಹೆಚ್ಚಾಗಿ ಖಾರ ತಿನ್ನೋದಕ್ಕೆ ಶುರು ಮಾಡಿದ್ರಿ ಅಂತಂದರೆ ಅದು ಮಗುವಿನ ಬೆಳವಣಿಗೆಗೆ ಅಷ್ಟು ಉಪಯೋಗ ಆಗಲ್ಲ. ಖಾರ ನಿಧಾನವಾಗೂ ಕಡಿಮೆನೂ ತಿನ್ನಬೇಕು, ಜಾಸ್ತಿ ತಿನ್ನಬಾರ್ದು. ಸೊ ಮಗುವಿನ ಸ್ಕಿನ್ ಬಂದು ತುಂಬಾ ಸೆನ್ಸಿಟಿವ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ಖಾರ ತಿನ್ನಬೇಡಿ. ಮತ್ತು ನೀವು ಕೂಡ ಖಾರ ತಿಂದಾಗ ಹೊಟ್ಟೆಯಲ್ಲಿ ನಿಮಗೆ ತುಂಬಾ ಡೈಜೆಸ್ಟಿವ್ ಸಿಸ್ಟಮಲ್ಲಿ ಪ್ರಾಬ್ಲಮ್ ಆಗುತ್ತೆ. ನೀವು ಮೊದಲು ಜೀರ್ಣ ಮಾಡ್ಕೊಳ್ತಿದ್ರೇನೋ, ಆದರೆ ಊಟ ಮಾಡುವ ಈ ಪ್ರೆಗ್ನೆನ್ಸಿಯಲ್ಲಿ ತಿನ್ನುವಂಥ ಊಟಗಳಿಂದ ಹಾರ್ಮೋನ್ ಇಂಬ್ಯಾಲೆನ್ಸ್ ಆಗಿ ನಿಮಗೆ ಡೈಜೆಸ್ಟಿವ್ ಸಿಸ್ಟಮಲ್ಲಿ ತುಂಬಾ ಬಾಧೆ ಆಗಿ ನಿಮಗೆ ಕಾನ್ಸ್ಟಿಪೇಷನ್ ಆಗೋದು, ಹೊಟ್ಟೆ ನೋವು ಬರೋದು, ಮತ್ತು ಹೊಟ್ಟೆಯಲ್ಲಿ ನಿಮಗೆ ತೊಳಸೋದು, ಈ ರೀತಿಯೆಲ್ಲ ಆಗುತ್ತೆ. ಸೊ ಹಾಗಾಗಿ ಖಾರ ಜಾಸ್ತಿ ತಿನ್ನಲೇಬೇಡಿ. ಆದಷ್ಟು ಹಸಿಮೆಣಸಿನ್ಕಾಯಿಯನ್ನು ಬಿಟ್ಟು ಒಣಮೆಣಸಿನ್ಕಾಯಿನ ಊಟದಲ್ಲಿ ಸೇರಿಸ್ಕೊಳ್ಳೋದು ತುಂಬಾ ಮುಖ್ಯ. ಆ್ಯಂಡ್ ನೆಕ್ಸ್ಟು ಕೋಲಾ, ಈ ಪೆಪ್ಸಿ ಅಂಥ ಡ್ರಿಂಕ್ಸ್ ಅದನ್ನೆಲ್ಲ ತೊಗೊಳ್ಳೇಬಾರ್ದು. ಆ ರೀತಿ ಏನಾದರೂ ನೀವು ತೊಗೊಳ್ತಾ ಇದ್ದೀರಾ ಅಂದರೆ ಅದು ಮಗುವಿನ ಬೆಳವಣಿಗೆಯನ್ನು ಕಡಿಮೆ ಮಾಡುತ್ತೆ. ಹಾಗಾಗಿ ಕೋಲಾ ಅಂಥವೆಲ್ಲ ತೊಗೊಳಕ್ಕೆ ಹೋಗಬೇಡಿ. ಈ ಕೆಲವೊಬ್ರು ಬಂದು ಪಿಜ್ಜಾ ಜೊತೆ ಅದನ್ನು ಒಂದು ಕಾಂಬೋ ಆಗಿ ಕೊಡ್ತಾರೆ. ಈಗ ನಾವು ಮಾಲ್ಗೋದ್ರೂ ಕೊಡ್ತಾರೆ, ನಾವು ಪಿಜ್ಜಾ ಹಟ್ಗೋದ್ರೂ ಕೊಡ್ತಾರೆ. ನಮಗೆ ಪಿಜ್ಜಾ ಜೊತೆ ಕೋಲಾ ಬೇಕಂತ ಕೇಳ್ತಾರೆ. ಬಟ್ ಅದು ಕಾಂಬಿನೇಷನಾಗಿ ಬಂದಿರಬಹುದು. ಆದರೆ ಅದ್ರ ಕಾಂಬಿನೇಷನ್ ನೀವು ತಿಂದ್ರಿ ಅಂದರೆ ನಿಮಗೆ ಹೊಟ್ಟೆ ಸರಿಯಾಗಿ ಜೀರ್ಣ ಆಗಲ್ಲ, ಮಗುವಿನ ಬೆಳವಣಿಗೆ ಮೇಲೆ ತುಂಬಾ ಪರಿಣಾಮ ಬೀರುತ್ತೆ. ಹಾಗಾಗಿ ಹೆಚ್ಚಾದಂತಹ ಒಂದು ಬೇಕ್ಡ್ ಫುಡ್ಸ್ ಆಗ್ಬೋದು, ಇಲ್ಲ ಆಯಿಲಿ ಫುಡ್ಸ್ ಆಗ್ಬೋದು ಕಡಿಮೆ ಮಾಡಬೇಕು. ಖಾರ ತುಂಬಾ ಕಡಿಮೆ ಮಾಡಬೇಕಾಗತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದು ನೀವು ಆಯಿಲ್ ಜಾಸ್ತಿ ಹಾಕಿ ಕೂಡ ಊಟ ತಿನ್ನಬಾರ್ದು. ಒಗ್ಗರಣೆಗಾಗ್ಬೋದು, ಇಲ್ಲ ನೀವು ಏನೇ ಪಲ್ಯ ಮಾಡ್ಕೊಬೋದು, ಚಪಾತಿ ಆಗ್ಬೋದು, ಏನೇ ಆಗಲಿ ಆಯಿಲ್ನ ಸ್ವಲ್ಪ ನೋಡ್ಕೊಂಡು ಮೀಡಿಯಮಾಗಿ ಹಾಕ್ಕೊಂಡು ತಿನ್ನಿ. ಯಾಕಂದರೆ ಕೊಲೆಸ್ಟ್ರಾಲ್ ಜಾಸ್ತಿ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ನಿಮ್ಮ ಒಂದು
ಜೀರ್ಣಕ್ರಿಯೆಗೂ ಅದು ತೊಂದರೆ ಆಗುತ್ತೆ. ಯಾಕಂತಂದರೆ ಪ್ರೆಗ್ನೆನ್ಸಿಯಲ್ಲಿರಬೇಕಾದ್ರೆ ಡೈಜೆಸ್ಟಿವ್ ಸಿಸ್ಟಮ್ ಅನ್ನೋದು ಒಂಥರ ಸ್ಲೋ ಆಗುತ್ತೆ. ನಾವು ಮೊದಲು ಪ್ರೆಗ್ನೆಂಟ್ಗೂ ಮುಂಚೆ ನಾವು ಜೀರ್ಣ ಮಾಡ್ಕೊಳ್ತೀವಿ 3 ಅವರ್ಸ್ಗೆಲ್ಲ. ಆದರೆ ಪ್ರೆಗ್ನೆನ್ಸಿಯಲ್ಲಿರಬೇಕಾದ್ರೆ ನಮಗೆ ಜೀರ್ಣಕ್ರಿಯೆ ಸ್ವಲ್ಪ ನಿಧಾನ ಆಗುತ್ತೆ. ಹಾಗಾಗಿ ನೀವು ಒಂದು ಸ್ವಲ್ಪ ಊಟ ತಿನ್ನುವಾಗ ನೋಡಿಕೊಂಡೇ ತಿನ್ನಬೇಕು. ಏನೇ ಊಟ ಮಾಡಿದ್ರೂ ಅದು ಜೀರ್ಣ ಆಗುತ್ತಾ, ಜೀರ್ಣ ಆಗಲ್ವಾ, ಸರಿಯಾಗಿ ನಮಗೆ ನಮ್ಮ ಮಗುವಿನ ಬೆಳವಣಿಗೆಗೆ ಇದು ಹೆಲ್ಪ್ ಮಾಡುತ್ತಾ, ಇದನ್ನೆಲ್ಲ ಯೋಚನೆ ಮಾಡಿ ನೀವು ತಿಂದರೆ ನಿಮ್ಗೆ ಯಾವುದೇ ರೀತಿ ತೊಂದರೆಗಳು ಇದರಿಂದ ಬರೋದಿಲ್ಲ. ಆ್ಯಂಡ್ ನೆಕ್ಸ್ಟ್ ಸೊಪ್ಪುಗಳನ್ನು ಆಯ್ಕೆ ಮಾಡುವಾಗ ನೋಡ್ಕೊಂಡು ಸೊಪ್ಪನ್ನು ತೊಗೋಬೇಕು. ಕೆಟ್ಟೋಗಿರೋ ಸೊಪ್ಪುಗಳು ಕೂಡ ಮಧ್ಯೆ ಮಧ್ಯೆ ಇರ್ತವೆ. ಮತ್ತು ಬಂದು ಸೊಪ್ಪಲ್ಲಿ ಹೀಗೆ ತಿರುಗಿಸಿ ನೋಡಿದಾಗ ಎಲೆಗಳನ್ನು ಹಿಂದೆ ಮೊಟ್ಟೆಗಳಿಕ್ಕಿರ್ತವೆ ಹುಳಗಳು. ಸೊ ಅದನ್ನ ನೋಡ್ದಿರ ನಾವೇನಾದರೂ ಊಟದಲ್ಲಿ ಹಾಕಿದ್ರೆ ನಿಜವಾಗ್ಲೂ ಕೆಮ್ಮು ಬರುತ್ತೆ. ಆ್ಯಂಡ್ ನೆಕ್ಸ್ಟು ಹೊಟ್ಟೆ ನೋವು ಬರುತ್ತೆ. ಸೊಪ್ಪು ಅಷ್ಟೇ, ಸಬ್ಬಕ್ಷಿ ಸೊಪ್ಪಲ್ಲಿ ನೀವು ನೋಡಿ ಅದು ಉದ್ದುದ್ದ ಕಡ್ಡಿ ಥರ ಇರುತ್ತೆ ಲೀಫು. ಸೊ ಹಾಗಾಗಿ ಅದರಲ್ಲೇನು ತೊಂದರೆ ಇಲ್ಲ. ಬಟ್ ನೀವು ದಂಟಾಗಲಿ ಇಲ್ಲ ಅರವೆ ಸೊಪ್ಪಾಗಲಿ ಇಲ್ಲ ನೀವೇನೇ ಸೊಪ್ಪು ಕರ್ಬೇವಿನ ಸೊಪ್ಪು ತೊಗೊಂಡು ಕರ್ಬೇವಿನ ಸೊಪ್ಪಿನಲ್ಲೂ ಕೂಡ ಎಲೆ ಹಿಂದೆಗಡೆ ಬಂದು ಗೂಡು ಮಾಡಿರುತ್ತೆ, ಮೊಟ್ಟೆಗಳಿಕ್ಕಿರುತ್ತೆ. ಅದನ್ನು ನೋಡಿ ಕೂಡ ತಿನ್ನಬೇಕಾಗುತ್ತೆ. ನಾವು ಎಲೆ ತಾನೆ ಅಂತ ಹೇಳಿ ಜಸ್ಟ್ ಫ್ರೆಶ್ ಆಗಿದೆ ಅಂತ ನೋಡೋದು ಕಿತ್ತ ಹಾಕೋದಲ್ಲ. ಎಲ್ಲ ಕಡೆನೂ ಈ ಥರ ತಿರುಗಿಸಿ ಒಂದೊಂದು ಎಲೆನೂ ನೋಡಿ ಕೇಳೋದು ತುಂಬ ಮುಖ್ಯ. ಎಷ್ಟೊತ್ತಾಗ್ಬಿಡುತ್ತೆ, 5 ನಿಮಿಷದಲ್ಲಿ ಒಂದು ಕಟ್ ಸೊಪ್ಪು ಬಿಡಿಸ್ತೀರಾ ಅಂತಂದರೆ ಒಂದು 10 ನಿಮಿಷ ಟೈಮ್ ತಗೊಳ್ಳಿ. ಯಾಕಂದರೆ ನಿಮ್ಮ ಜೊತೆ ನಿಮ್ಮ ಪಾಪು ಕೂಡ ಊಟ ಮಾಡಬೇಕು. ಸೊ ಹಾಗಾಗಿ ಆ ಮೊಟ್ಟೆ ಎಲ್ಲ ಹೊಟ್ಟೆಗೆ ಹೋಗಿ ಮತ್ತು ಅದರಿಂದ ಇನ್ನೊಂದು ಇನ್ಫೆಕ್ಷನ್ ಆಗೋದು ಬೇಡ. ಈ ರೀತಿ ಸೊಪ್ಪನ್ನು ತಿನ್ನೋವಾಗಲೂ ಈ ರೀತಿ. ಆ್ಯಂಡ್ ನೆಕ್ಸ್ಟ್ ತರಕಾರಿಗಳನ್ನ ತಿನ್ನೋವಾಗಲೂ ಅಷ್ಟೇ, ತರಕಾರಿ ನೋಡ್ಕೊಂಡು ಬದನೆಕಾಯಿ ಕಟ್ ಮಾಡುವಾಗ ನೋಡ್ಕೊಂಡು ಕಟ್ ಮಾಡಿ. ಅದರೊಳಗಡೆ ಹುಳಗಳು ಜಾಸ್ತಿ ಇರ್ತವೆ. ಅದು ಉದ್ದದ ಬದನೆಕಾಯಿ ಆಗ್ಬೋದು, ಇಲ್ಲ ಗುಂಡು ಬದನೆಕಾಯಿ ಆಗ್ಬೋದು, ಎಣ್ಣೆ ಬದನೆಕಾಯಿ ಆಗ್ಬೋದು, ಯಾವುದಾದ್ರೂ ಆಗ್ಬೋದು. ಹುಳಗಳು ಜಾಸ್ತಿ ಆ ಒಂದು ಕಾಯಲ್ಲಿ. ಸೊ ಅದನ್ನು ನೋಡಿ ನೀವು ಕ್ಲೀನಾಗಿ ಕುಕ್ ಮಾಡ್ಕೊತೀನಿ. ಮತ್ತು ಬಂದು ನೀವೇನೇ ಟೊಮೆಟೋಸ್ ಕಟ್ ಮಾಡಿದ್ರು ಅಷ್ಟೇ, ಟೊಮೆಟೋಸಲ್ಲೂ ಅಷ್ಟೇ ನಾವು ಫ್ರೆಶ್ ಆಗಿರುತ್ತೆ ಅಂತ ಕಟ್ ಮಾಡ್ತೀವಿ. ಬಟ್ ಮಧ್ಯದಲ್ಲಿ ಕಟ್ ಮಾಡಿದ ತಕ್ಷಣ ವೈಟ್ ಆಗಿರುತ್ತಲ್ಲ ಒಂದು ಕಾಂಡ ಥರ, ಅದರಲ್ಲಿ ಕೂಡ ಹುಳ ಇರುತ್ತೆ. ಸೊ ಹುಷಾರಾಗಿ ನೋಡಿ ಪ್ರತಿಯೊಂದು ಅಷ್ಟೇ ನೀವು ತಿನ್ನಬೇಕಾಗತ್ತೆ. ಪ್ರತಿಯೊಂದು ತರಕಾರಿ ಕ್ಲೀನ್ ಮಾಡುವಾಗಲೂ ಅಷ್ಟೇ ಹುಷಾರಾಗಿ ಕ್ಲೀನ್ ಮಾಡಿ ಸ್ವಲ್ಪ ನೀರಲ್ಲಿ ನೆನೆಸಿಟ್ಟು ಚೆನ್ನಾಗಿ 2-3 ನೀರಲ್ಲಿ ವಾಶ್ ಮಾಡಿ ತಿನ್ನಿ. ಯಾಕಂದರೆ ಅದರಲ್ಲಿ ಪ್ಯಾರಾಸೈಟ್ಸ್ ಆಗುತ್ತೆ ನಿಮಗೆ, ಮತ್ತು ಬ್ಯಾಕ್ಟೀರಿಯಾ ಇರುತ್ತೆ, ಮತ್ತು ಕೆಮಿಕಲ್ ಸ್ಪ್ರೇ ಮಾಡಿರ್ತಾರೆ. ಅದೆಲ್ಲ ಹೊಟ್ಟೆಗೆ ಹೋಗೋದ್ರಿಂದ ನಿಮ್ಮ ಮಗುವಿನ ಬೆಳವಣಿಗೆಗೆ ಕಡಿಮೆ ಆಗುತ್ತೆ. ಸೊ ಹಾಗಾಗಿ ಚೆನ್ನಾಗಿ ಕ್ಲೀನ್ ಮಾಡಿ ಕುಕ್ ಮಾಡಿ ತಿನ್ನೋದು ತುಂಬಾ ಅವಶ್ಯಕತೆ ಇದೆ. ಮತ್ತು ಸೌತೆಕಾಯಿ, ಕ್ಯಾರೆಟು, ಬೀಟ್ರೋಟ್ ಮತ್ತು ನೋಕಲ್ ಮಾತ್ರ ಹಸೆದಾಗಿ ತಿನ್ಬೋದು. ಅದು ಬಿಟ್ಟು ಇನ್ನು ಮಿಕ್ಕಿದ್ದು ಯಾವುದನ್ನೂ ಹಸೆದಾಗಿ ತಿನ್ನೋ ಹಾಗಿಲ್ಲ, ಚೆನ್ನಾಗಿ ಕುಕ್ ಮಾಡಿನೇ ತೊಗೋಬೇಕಾಗತ್ತೆ. ಫ್ರೂಟ್ಸು ಅಷ್ಟೇ ನೋಡ್ಕೊಂಡು ತೊಗೊಳ್ಳಿ. ಕೆಲವೊಂದು ಫ್ರೂಟ್ಸಲ್ಲಿ ಬಂದು ನೋಡೋಕೆ ಹೊರಗಡೆ ಚೆನ್ನಾಗಿರುತ್ತೆ, ಬಟ್ ಒಳಗಡೆ ನಿಜವಾಗ್ಲೂ ಹುಳ ಆಗಿರುತ್ತೆ. ನೋಡಿ ಫ್ರೆಶ್ ಆಗಿದೆಯಾ ಇಲ್ವಾ ಅಂತ. ಸೊ ಆ್ಯಪಲ್ ತೊಗೊಂಬಂದ್ರು ಅಷ್ಟೇ ಅದರಲ್ಲಿ ಮೇಣನ ಮೇಲೆ ಬಂದು ಲೇಯರ್ ಮಾಡಿರ್ತಾರೆ, ಚೆನ್ನಾಗಿ ಪಳಪಳ ಅಂತ ಕಾಣಿಸ್ಲಿ ಅಂತ. ಸೊ ಶೈನಿಂಗಾಗಿ ಕಾಣಿಸೋವಾಗ ನಾವು ತೊಗೋತೀವಿ ಅಂತ. ನೀವೊಂದ್ಸಲಿ ಮನೆಗೆ ಒಂದು ಆ್ಯಪಲ್ ತಂದಾಗ ಚಾಕುಯಿಂದನೋ ಇಲ್ಲ ಅಂತಂದರೆ ಸ್ಪೂನಿಂದನೋ ಚಾಕು ಉಲ್ಟಾ ಮಾಡಿಬಿಟ್ಟು ನಿಧಾನಕ್ಕೆ ಕೆರೆದು ನೋಡಿ, ಚಾಕು ಮೇಲೆಲ್ಲ ಬರುತ್ತೆ ಮೇಣ. ಸೊ ನಾನು ಅದನ್ನು ಮಾಡಿದ್ದೀನಿ, ಬಂದಿದೆ ಮನೇಲಿ ಆ ರೀತಿ. ಸೊ ಹಾಗಾಗಿ ನೀವು ಆ್ಯಪಲ್ ತಿನ್ನೋವಾಗಲೂ ಅಷ್ಟೇ ಹುಷಾರಾಗಿ ನೋಡ್ಕೊತೀನಿ. ಯಾಕಂದರೆ ಸಾಮಾನ್ಯವಾಗಿ ಆ್ಯಪಲ್ ಮೇಲೇ ಆ ರೀತಿ ಎಲ್ಲನೂ ಮಾಡೋದು. ಯಾಕಂದರೆ ಅದು ಸ್ಕಿನ್ ಎಲ್ಲ ಚೆನ್ನಾಗಿ ಹೊರಗಡೆ ಇರೋ ಸಿಪ್ಪೆ ಚೆನ್ನಾಗಿ ಒಂದು ರೀತಿಯಲ್ಲಿ ಶೈನಿಂಗಾಗಿ ಕಾಣಿಸಿದ್ರೆ ನಾವು ತಗೊಳ್ತೀವಿ ಅನ್ನೋ ಕಾರಣಕ್ಕೆ ಈ ರೀತಿ ಎಲ್ಲ ವ್ಯಾಪಾರದಲ್ಲಿ ತುಂಬ ಮೋಸ ನಡೆಯುತ್ತೆ. ನೋಡ್ಕೊಂಡು ತಗೊಳ್ಳಿ. ಮತ್ತು ಬಂದು ಪೊಮಗ್ರಾನೇಟ್ ಅದು ಇದು ಪ್ರತಿಯೊಂದು ತೊಗೊಳ್ಬೋಗು ಅಷ್ಟೇ. ಅದು ಏಟಾಗಿದೆಯಾ, ಕೆಳಗೆ ಬಿದ್ದಿದೆಯಾ, ಏಟಾಗಿದ್ರೆ ಒಳಗಡೆ ಹೋಗ್ಬಿಡುತ್ತೆ, ಅರ್ಧಕ್ಕರ್ಧ ಹಣ್ಣು ವೇಸ್ಟ್ ಆಗುತ್ತೆ. ಫುಲ್ ಫ್ರೆಶ್ ಆಗಿದೆಯಾ ಪ್ರತಿಯೊಂದು ನೋಡಿ ಚೆಕ್ ಮಾಡಿ ಫ್ರೂಟ್ಸನ್ನು ಬೈ ಮಾಡಿ. ಮತ್ತು ಬಾಳೆಹಣ್ಣು ತೊಗೊಳ್ಳೋವಾಗಲೇ ತುಂಬ ಹಣ್ಣು ತೊಗೋಬೇಡಿ, ಸ್ವಲ್ಪ ಕಾಯಿ ಇರುವಾಗ ತೊಗೊಳ್ಳಿ. ಡೈಲಿಗೆ ನಿಮಗೆ ಮಾರನೇ ದಿವಸಕ್ಕೆಲ್ಲ ಹಣ್ಣಾಗ್ಬಿಡುತ್ತೆ. 2-3 ದಿವಸ ನೀವು ಇಟ್ಟು ತಿನ್ಬೋದು. ಬಾಳೆಹಣ್ಣು ಫ್ರಿಜ್ಜಲ್ಲಿ ಇಟ್ಟು ತಿನ್ನಬಾರ್ದು. ವಿಟಮಿನ್ ಸಿ ರಿಚ್ ಆಗಿರುವಂಥ ಫ್ರೂಟ್ಸನ್ನು ಫ್ರಿಜ್ಜಲ್ಲಿ ಇಟ್ಟಿದ್ರೆ ಹೊರಗಡೆ ಇಟ್ಟು ಅದು ರೂಮ್ ಟೆಂಪ್ರೇಚರ್ಗೆ ಬಂದ ಮೇಲೆ ತಿನ್ನೋದು ತುಂಬ ಮುಖ್ಯ. ಹಾಗೆಯೇ ಇನ್ನೇನು ಮಾಡ್ಬೋದು ಊಟದ ವಿಷಯದಲ್ಲಿ ಇನ್ನೇನು ನೋಡ್ಬೋದು ಅಂದರೆ, ಅಳಿಸಿದ ಅನ್ನ ಅನ್ನೋದಕ್ಕಿಂತ ತಂಗಳನ್ನ, ರಾತ್ರಿ ಮಾಡಿರೋ ಅನ್ನನ ಬೆಳಗ್ಗೆ ತಿನ್ನಬಾರ್ದು. ತಂಗಳು ಮುದ್ದೆ ಅದನ್ನು ಬೆಳಗ್ಗೆ ತಿನ್ನೋ ಹಾಗಿಲ್ಲ. ಇವೆಲ್ಲ ತಿಂದರೆ ಬ್ಯಾಕ್ಟೀರಿಯಾ ಕಂಟೆಂಟ್ ಆಗಿ ಹೊಟ್ಟೆಲಿ ಬಂದು ತುಂಬಾ ನಿಮ್ಗೆ ನೋವಾಗುತ್ತೆ. ಸೊ ತಂಗಳೂಟ ಕೂಡ ಮಾಡೋ ಹಾಗಿಲ್ಲ. ಏನಿದ್ರು ಫ್ರೆಶ್ ಆಗಿ ಸೊಪ್ಪಿಂದು ಅಷ್ಟೇ, ಬೆಳಗ್ಗೆ ಮಾಡಿದರೆ ಈವ್ನಿಂಗ್ ಒಳಗಡೆ ಖಾಲಿ ಮಾಡಿ, ನೈಟ್ ಒಳಗಡೆ ಖಾಲಿ ಮಾಡಿ. ನೈಟ್ ಏನಾದರೂ ಮಾಡಿದರೆ ಮಾರನೇ ದಿವಸ ತಿರುಗಿ ಬಿಸಿ ಮಾಡಿ ಅದನ್ನು ತಿನ್ನೋಕೆ ಹೋಗ್ಬಿಡಿ. ಸೊಪ್ಪು ಅಷ್ಟೇ ಒಂದು ದಿವಸನೇ ಅದಕ್ಕೆಲ್ಲ ಟೈಮ್. ಮತ್ತು ಚಿಕನ್ ಸಾಂಬಾರ್, ಮತ್ತು ನಾನ್ ವೆಜ್ಜು ಅಷ್ಟೇ, ಅದು ಚಿಕನ್ ಆಗ್ಬೋದು, ಇಲ್ಲಾಂದರೆ ವೆಜ್ ಆಗ್ಬೋದು, ಇಲ್ಲ ಅಂತಂದರೆ ಮಟನ್ ಆಗ್ಬೋದು, ಫಿಶ್ ಆಗ್ಬೋದು, ಏನೇ ಆಗ್ಬೋದು, ಚೆನ್ನಾಗಿ ಕುಕ್ ಮಾಡಿ ತಿನ್ನಬೇಕು. ಆದರೆ ಮಾರನೇ ದಿವಸ ಅಂತ ಅದನ್ನು ನಾವು ಇಟ್ಟು ತಿನ್ನೋದ್ರಿಂದ ನಿಜವಾಗ್ಲೂ ಅದರಲ್ಲಿ ಬ್ಯಾಕ್ಟೀರಿಯಾ ಬಂದು ಫಾರ್ಮ್ ಆಗಿರುತ್ತೆ. ಅದನ್ನು ತಿನ್ನೋವಾಗ ಏನಾಗುತ್ತೆ, ಹೊಟ್ಟೆ ನೋವು ಮತ್ತು ಫುಡ್ ಪಾಯ್ಸನಿಂಗ್ ಆಗುತ್ತೆ, ಡೈರಿಯಾ ಆಗುತ್ತೆ, ತುಂಬ ಸುಸ್ತಾಗುತ್ತೆ, ಈ ರೀತಿಯೆಲ್ಲ ಆಗುತ್ತೆ. ಸೊ ಅದಕ್ಕೋಸ್ಕರನೇ ಏನಿದ್ರು ಫ್ರೆಶ್ ಆಗಿ ಊಟ ಮಾಡಿ. ಜಾಸ್ತಿ ಮಾಡಿಕೊಂಡು ಮಾರನೇ ದಿವಸಕ್ಕೂ ಬಿಸಿ ಮಾಡಿ ತಿನ್ನೋದು ಕೆಟ್ಟ ಅಭ್ಯಾಸ. ಅದನ್ನು ಬಿಟ್ಟುಬಿಡಿ. ಒಳ್ಳೆ ರೀತಿಯಾಗಿ ಫುಡ್ಗಳನ್ನು ತಿನ್ನೋದು ತುಂಬ ಮುಖ್ಯ. ಆ್ಯಂಡ್ ನೆಕ್ಸ್ಟ್ ಮನೇಲೂ ಅಷ್ಟೇ ಹೆಚ್ಚಾಗಿ ಗ್ರಾಸರೀಸ್ನ ತಂದು ತುಂಬಿಕೊಂಡು
ತಿನ್ನೋದ್ರಿಂದ ಅದನ್ನು ಹಾಗೆ ನಾವು ನೋಡೋದನ್ನ ಮಾಡ್ತಾ ಇರ್ತೀವಿ. ಒಂದೂವರೆ ತಿಂಗಳು ಆಗ್ತಿದ್ದಾಗ ಅದರಲ್ಲಿ ಗೂಡು ಹುಳ ಎಲ್ಲ ಆಗುತ್ತೆ. ಸೊ ಅದು ಹಿಟ್ಟಾಗ್ಬೋದು, ರವೆ ಆಗ್ಬೋದು, ಏನಿದ್ರೂ ನೋಡ್ಕೊಂಡು ಪ್ರತಿ ಸತಿನೂ ಮಾಡೋ ಅಡುಗೆಯಲ್ಲಿ ಹುಷಾರಾಗಿ ನೋಡಿದ್ದು ತಿನ್ನಿ. ಆ್ಯಂಡ್ ನೆಕ್ಸ್ಟು ಉಪ್ಪು ಬಳಸುವಾಗ ಅಷ್ಟೇ ಕ್ವಾಲಿಟಿ ಆಗಿರೋ ಬ್ರ್ಯಾಂಡೆಡ್ ಉಪ್ಪನ್ನು ಬಳಸಿ. ಕಲಬೆರಕೆ ಇರುತ್ತೆ, ನೀವು ನೀರಲ್ಲಿ ಕಲಸಿದ್ರೇ ಗೊತ್ತಾಗುತ್ತೆ ಅದರ ಪ್ಯೂರಿಟಿ. ಸೊ ಮತ್ತು ಬಂದು ಪುಡಿ ಉಪ್ಪಲ್ಲೆಲ್ಲ ಕಲ್ಲು ಸಿಗುತ್ತೆ, ಇವಾಗ ಮಣ್ಣೆಲ್ಲ ಸಿಗುತ್ತೆ. ಸೊ ನೋಡಿಕೊಂಡು ಹುಷಾರಾಗಿ ಏನೇ ಊಟ ಮಾಡಿದ್ರು ಆ ಮಗುವಿನ ಒಂದು ಹೆಲ್ತ್ ಮೇಲೆ ನೆನ್ಪಿಟ್ಕೊಂಡು ಊಟ ಮಾಡೋದು ತುಂಬಾ ಮುಖ್ಯ. ಯಾಕಂತಂದರೆ ನಾವು ತಿನ್ನುವಂಥ ಊಟನೇ ಮಗುಗೆ ಹೋಗಿ ಸೇರೋದು. ಸೊ ಹಾಗಾಗಿ ನಾವು ಮಾಡುವಂಥ ಮಿಸ್ಟೇಕ್ಸ್ ಮಗುಗೂ ಬಾಧಿಸುತ್ತೆ, ಮತ್ತು ಇಮ್ಯುನಿಟಿ ಫ್ಲೂಯಿಡ್ ಕಮ್ಮಿ ಆಗುತ್ತೆ, ನಾರ್ಮಲ್ ಡೆಲಿವರಿಗೆ ಹೆಲ್ಪ್ ಆಗಲ್ಲ. ಸುಮ್ಮನೆ ಈ ಜನ್ನಿ ನೋವು ಅಂತ ಹೇಳ್ತಾರೆ, ಸುಮ್ಮನೆ ಮಂಡಿ ನೋವು, ಕಾಲು ನೋವು, ಸೊಂಟ ನೋವು ಈ ರೀತಿ ಎಲ್ಲ ಬರೋದಕ್ಕೆ ಚಾನ್ಸ್ ಇದೆ ತಂಗ್ಳನ್ನೆಲ್ಲ ಊಟ ಮಾಡಿದ್ರೆ. ನೀರು ಕೂಡ ಅಷ್ಟೇ ತುಂಬ ತಣ್ಣಗೆ ಕುಡಿಬಾರ್ದು, ಬಿಸಿ ಮಾಡಿಕೊಂಡು ಚೆನ್ನಾಗಿ ಕುದಿಸಿ ಆರಿ ಬೆಚ್ಚಗಿರೋವಾಗ ಕುಡಿಯೋದು ತುಂಬ ಮುಖ್ಯ. ಓಕೆ ಫ್ರೆಂಡ್ಸ್, ಈ ವಿಡಿಯೋ ನಿಮ್ಗೆ ತುಂಬ ಯೂಸ್ಫುಲ್ ಆಗಿರುತ್ತೆ ಅಂದ್ಕೊಳ್ತೀನಿ. ಟೇಕ್ ಕೇರ್, ಬಾಯ್.